Chapter number 11. Dual nature of radiation and matter. In that introduction, from the theory of reflection, refraction, interference, diffraction and polarization, light exhibits wave nature, as well as the theory of photoelectric effect, as well as the Compton effect, the light which exhibits the particle nature, from the theory of reflection, refraction, interference, as well as the diffraction and polarization, that explains the wave nature of light. Theory of photoelectric effect as well as the Compton effect, that explains the particle nature of light. Thus, the light has dual natures. That is the reason why the light is considered as a dual nature. In this chapter, we are discussing about the photoelectric effect. That is the reason why the term or the heading is given, dual nature of radiation and matters. In the year of 1887, Hertz observed that when UV radiations falls on the metal, there is emission of a negatively charged particle takes place, as well as when the metals are heated by high temperatures, again there is an emission of a negatively charged particle takes place. Thus, it was concluded that this particle is the same as that of the cathode ray particles. In the year of 1897, later on, in the year of 1897, J.J. Thomson concluded that this particle is named as an electron. Based on that, we are discussing about the concept is called as an electron emissions. In that, the first heading, very important remark question, explain the types of electron emission. What is electron emission? Explain the types of electron emissions. In general, if we consider the metals, there is a presence of large number of free electrons in the metal, and these free electrons and these free electrons held inside the metal by the strong attractive force. Illiruvanta electrons galu hegirtade anta helidre illiruvanta positive ions indagi illiruvanta positive ions galindagi illiruvanta pratiyondu electrons na naduve en irtade kelidre there is a strong attractive force. There is a presence of strong attractive force. In order to come out of the electron, ಈ ಮೆಟಲ್ ಇಂದ ಎಲೆಕ್ಟ್ರಾನ್ ಗಳು ಅಲ್ಲಿಂದ ಹೊರಗಡೆ ಬರಬೇಕಾದ್ರೆ ವಿ ಮಸ್ಟ್ ಸಪ್ಲೈ ದ ಎನರ್ಜಿ ಐದರ್ ಇನ್ ದ ಫಾರ್ಮ್ ಆಫ್ ಅನ್ ಎ ಲೈಟ್ ಆರ್ ಇನ್ ದ ಫಾರ್ಮ್ ಆಫ್ ಅನ್ ಹೀಟ್ ಆಸ್ ವೆಲ್ ಎಸ್ ಇನ್ ದ ಫಾರ್ಮ್ ಆಫ್ ಅನ್ ಎ ಲೈಟ್ ಫೋಟಾನ್ಸ್. ಬೇಸ್ಡ್ ಆನ್ ದಟ್ ದ ಎಲೆಕ್ಟ್ರಾನ್ ಎಮಿಷನ್ಸ್ ಆರ್ ಕ್ಲಾಸಿಫೈಡ್ ಆಸ್ ಥರ್ಮೋಯಾನಿಕ್ ಎಮಿಷನ್, ದ ಸೆಕೆಂಡ್ ಒನ್ ಇಸ್ ಕಾಲ್ಡ್ ಎಸ್ ಎನ್ ಎ ಫೀಲ್ಡ್ ಎಮಿಷನ್, ಆಸ್ ವೆಲ್ ಆಸ್ ದ ಲಾಸ್ಟ್ ಒನ್ ಇಸ್ ಕಾಲ್ಡ್ ಎಸ್ ಎನ್ ಎ ಫೋಟೋ ಎಲೆಕ್ಟ್ರಿಕ್ ಎಮಿಷನ್ಸ್. ಎಲೆಕ್ಟ್ರಾನ್ ಎಮಿಷನ್, ದ ಎಮಿಷನ್ ಆಫ್ ಎಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್. The emission of electron from the metal surface is called as electron emission. In that, the first one, thermoionic emission. The word itself gives the meaning. Thermo means heat. Now, I will discuss about electron emission, a basic concept. In general, if we consider the metal, there is a presence of large number of free electrons. And all these free electrons that are held inside the metal is because of the strong attractive force of the ions. In order to overcome that electron from the metal, we are provided by the external source of energy. Aa metal inda electron galanna naavu horagade tegibekadre, aa metal inda electron annuvantadu horagade barbekadre, naavu external energy ana use martheve, such as heat agirbodu or the electric field or the light photon with an frequency. Light photon with an energy in general, that is expressed by the frequencies known as u. Aa light photon alli energy ana hege express martane kelidre, e is equal to by the relation is known as h nu. By using all these energies, we are considered the types of electron emissions. Therefore, the emission of electron from the metal is called as an electron emission. In that, the first one, thermoionic emission. Thermo means heat. Therefore, the process of emission of electron, the process of emission of electron from the metal surface due to heat supplied is called as a thermoionic emission. That is the first part of electron emission, or the first types of electron emission. As well as the second one, field emission, the process of emission of electron from the metal surface by the application of a strong electric field. The second one is known as a field emission. In that field emission, we are defined as the process of emission of electron from the metal surface by the application of a strong electric field. The electric field is of the order of 10 raised to the power 8 volt per meter.
ಎಷ್ಟು ಎಲೆಕ್ಟ್ರಿಕ್ ಫೀಲ್ಡ್ ಅನ್ನು ಸಪ್ಲೈ ಮಾಡಬೇಕು ಕೇಳಿದ್ರೆ 10^8 ವೋಲ್ಟ್ ಪರ್ ಮೀಟರ್ ದರ್ ಇಸ್ ಎ ಎಮಿಷನ್ ಆಫ್ ಇಲೆಕ್ಟ್ರಾನ್ ಟೇಕ್ಸ್ ಪ್ಲೇಸ್ ಫ್ರಮ್ ದ ಮೆಟಲ್ಸ್. ದಟ್ ಟೈಪ್ ಆಫ್ ಎಮಿಷನ್ ಇಸ್ ಕನ್ಸಿಡರ್ಡ್ ಆಸ್ ಎ ಫೀಲ್ಡ್ ಎಮಿಷನ್. ಆಸ್ ವೆಲ್ ಆಸ್ ದ ಲಾಸ್ಟ್ ಟೈಪ್ ಆಫ್ ಎಮಿಷನ್ ಇಸ್ ಕನ್ಸಿಡರ್ಡ್ ಆಸ್ ಎ ಫೋಟೋ ಎಲೆಕ್ಟ್ರಿಕ್ ಎಮಿಷನ್. ದ ಪ್ರೊಸೆಸ್ ಆಫ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್ ವೆನ್ ರೇಡಿಯೇಷನ್ ಆಫ್ ಅ ಸುಟೇಬಲ್ ಫ್ರೀಕ್ವೆನ್ಸಿ ಇನ್ಸಿಡೆಂಟ್ ಆನ್ ದೆಮ್. ಯಾವಾಗ ನಾವು ಲೈಟ್ ಫೋಟಾನ್ ಅನ್ನುವಂಥದ್ದನ್ನು ಕನ್ಸಿಡರ್ ಮಾಡ್ತೇವೆ, ದ ಲೈಟ್ ಫೋಟಾನ್ ವಿಚ್ ಆಸ್ ದ ಎನರ್ಜಿ ಇಸ್ ಕಾಲ್ಡ್ ಎಸ್ ಎನ್ ಇ ಇಸ್ ಈಕ್ವಲ್ ಟು ಎಚ್ ನ್ಯೂ, ವೇರ್ ಇ ಇಸ್ ದ ಎನರ್ಜಿ, ಎಚ್ ಇಸ್ ದ ಫ್ಲಾಂಕ್ ಕಾನ್ಸ್ಟೆಂಟ್, ನ್ಯೂ ಇಸ್ ದ ಫ್ರೀಕ್ವೆನ್ಸಿ ಆಫ್ ರೇಡಿಯೇಷನ್. ದ ಸೇಮ್ ಟೈಪ್ ಆಫ್ ಎನರ್ಜಿ ವಿ ಆರ್ ಯೂಸ್ಡ್ ಓವರ್ ಹಿಯರ್. ದರ್ಫೋರ್ ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ದ ಪ್ರೊಸೆಸ್ ಆಫ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್ ವೆನ್ ರೇಡಿಯೇಷನ್ ಆಫ್ ಸುಟೇಬಲ್ ಫ್ರೀಕ್ವೆನ್ಸಿ ಇನ್ಸಿಡೆಂಟ್ ಆನ್ ದೆಮ್. ವೆರಿ ಇಂಪಾರ್ಟೆಂಟ್ 3-mark ಕ್ವಶನ್ ಫಾರ್ ದ ಬೋರ್ಡ್ ಎಕ್ಸಾಮ್. ಎಕ್ಸ್ಪ್ಲೈನ್ ದ 3 ಡಿಫರೆಂಟ್ ಟೈಪ್ಸ್ ಆಫ್ ಇಲೆಕ್ಟ್ರಾನ್ ಎಮಿಷನ್. ಐ ರಿಪೀಟ್, ದ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್ ಇಸ್ ಕಾಲ್ಡ್ ಎಸ್ ಇಲೆಕ್ಟ್ರಾನ್ ಎಮಿಷನ್. ದ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್ ಇಸ್ ಕಾಲ್ಡ್ ಎಸ್ ಇಲೆಕ್ಟ್ರಾನ್ ಎಮಿಷನ್. ಇನ್ ದಟ್ ದ ಟೈಪ್ಸ್, ದ ಫಸ್ಟ್ ಒನ್ ಥರ್ಮೋಅಯಾನಿಕ್ ಎಮಿಷನ್. ದ ಪ್ರೊಸೆಸ್ ಆಫ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್ ಡ್ಯೂ ಟು ಹೀಟ್ ಸಪ್ಲೈಡ್ ಇಸ್ ಕಾಲ್ಡ್ ಎಸ್ ಥರ್ಮೋಅಯಾನಿಕ್ ಎಮಿಷನ್. ದ ಸೆಕೆಂಡ್ ಒನ್ ಇಸ್ ಕಾಲ್ಡ್ ಎಸ್ ಎನ್ ಫೀಲ್ಡ್ ಎಮಿಷನ್. ದ ಪ್ರೊಸೆಸ್ ಆಫ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್ ಬೈ ದ ಅಪ್ಲಿಕೇಶನ್ ಆಫ್ ಅ ಸ್ಟ್ರಾಂಗ್ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಕಾಲ್ಡ್ ಎಸ್ ಎನ್ ಫೀಲ್ಡ್ ಎಮಿಷನ್. ದ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಆಫ್ ದ ಆರ್ಡರ್ ಆಫ್ 10^8 ವೋಲ್ಟ್ ಪರ್ ಮೀಟರ್. ದ ನೆಕ್ಸ್ಟ್ ಒನ್ ಇಸ್ ನೋನ್ ಎಸ್ ಎನ್ ಫೋಟೋ ಎಲೆಕ್ಟ್ರಿಕ್ ಎಮಿಷನ್. ದ ಪ್ರೊಸೆಸ್ ಆಫ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್ ವೆನ್ ರೇಡಿಯೇಷನ್ ಆಫ್ ಸುಟೇಬಲ್ ಫ್ರೀಕ್ವೆನ್ಸಿ ಇನ್ಸಿಡೆಂಟ್ ಆನ್ ದೆಮ್. ದೀಸ್ ಆರ್ ದ ಟೈಪ್ಸ್ ಆಫ್ ಇಲೆಕ್ಟ್ರಾನ್ ಎಮಿಷನ್. ದ ನೆಕ್ಸ್ಟ್ ಹೆಡಿಂಗ್ ವೆರಿ ಇಂಪಾರ್ಟೆಂಟ್, ದ ಕಾನ್ಸೆಪ್ಟ್ ದಟ್ ಆರ್ ಬೇಸ್ಡ್ ಆನ್ ಡ್ಯುಯಲ್ ನೇಚರ್ ಆಫ್ ರೇಡಿಯೇಷನ್ ಅಂಡ್ ಮ್ಯಾಟರ್ ಇನ್ ದಿಸ್ ಚಾಪ್ಟರ್. ದ ಕಂಪ್ಲೀಟ್ಲಿ ದ ಕಾನ್ಸೆಪ್ಟ್ ದಟ್ ಆರ್ ಬೇಸ್ಡ್ ಆನ್ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್, ವಿಚ್ ಮೀನ್ಸ್ ದಟ್ ಇನ್ ದಿಸ್ ಚಾಪ್ಟರ್ ವಿ ಆರ್ ಡಿಸ್ಕಸಿಂಗ್ ಅಬೌಟ್ ದಿ ಪಾರ್ಟಿಕಲ್ ನೇಚರ್ ಆಫ್ ಲೈಟ್. ಆಲ್ರೆಡಿ ನಾವು ರೇ ಆಪ್ಟಿಕ್ಸ್ ಅಲ್ಲಿ ರಿಫ್ಲೆಕ್ಷನ್ ರಿಫ್ರಾಕ್ಷನ್ ಅನ್ನು ಸ್ಟಡಿ ಮಾಡಿದ್ದೇವೆ. ವೇ ಆಪ್ಟಿಕ್ಸ್ ಅಲ್ಲಿ ನಾವು ಇಂಟರ್ಫಿಯರೆನ್ಸ್ ಡಿಫ್ರಾಕ್ಷನ್ ಮತ್ತೆ ಪೋಲರೈಸೇಷನ್ ಅನ್ನು ಸ್ಟಡಿ ಮಾಡಿದ್ದೇವೆ. ದ ರಿಫ್ಲೆಕ್ಷನ್ ರಿಫ್ರಾಕ್ಷನ್ ಇಂಟರ್ಫಿಯರೆನ್ಸ್ ಡಿಫ್ರಾಕ್ಷನ್ ಅಂಡ್ ಪೋಲರೈಸೇಷನ್ ದಟ್ ಸಕ್ಸಸ್ಫುಲಿ ಎಕ್ಸ್ಪ್ಲೈನ್ ವೇವ್ ನೇಚರ್ ಆಫ್ ಲೈಟ್ ಆಸ್ ವೆಲ್ ಆಸ್ ದ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್. ನಾವೀಗ ಡಿಸ್ಕಸ್ ಮಾಡ್ತಾ ಇರುವಂತಹ ಕಾನ್ಸೆಪ್ಟ್ ದಟ್ ಎಕ್ಸ್ಪ್ಲೈನ್ಸ್ ದ ಪಾರ್ಟಿಕಲ್ ನೇಚರ್ ಆಫ್ ಲೈಟ್. ದಟ್ ಫಾರ್ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್, ವಾಟ್ ಇಸ್ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್? ದ ಫಿನಾಮಿನನ್ ಆಫ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಸರ್ಫೇಸ್ ಆಫ್ ದ ಮೆಟಲ್ಸ್, ಇದು ಫೋಟೋ ಎಲೆಕ್ಟ್ರಿಫಿಕ್ ಇಫೆಕ್ಟ್ ನ ಡೆಫಿನೇಷನ್. ದ ಫಿನಾಮಿನನ್ ಆಫ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಸರ್ಫೇಸ್ ಆಫ್ ಮೆಟಲ್ ವೆನ್ ರೇಡಿಯೇಷನ್ ಆಫ್ ಸುಟೇಬಲ್ ಫ್ರೀಕ್ವೆನ್ಸಿ ಇನ್ಸಿಡೆಂಟ್ ಆನ್ ದೆಮ್ ಇಸ್ ನೋನ್ ಆಸ್ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್. ಇನ್ ದಟ್ ದ ಫಸ್ಟ್ ಅಬ್ಸರ್ವೇಷನ್ ಆರ್ ದ ಫಸ್ಟ್ ಎಕ್ಸ್ಪೆರಿಮೆಂಟ್ ರಿಸಲ್ಟ್ಸ್ ವಾಸ್ ಮೇಡ್ ಬೈ ಹರ್ಟ್ಸ್. ದಟ್ ಎಕ್ಸ್ಪೆರಿಮೆಂಟ್ ಇಸ್ ನೋನ್ ಆಸ್ ಹರ್ಟ್ಸ್ ಎಕ್ಸ್ಪೆರಿಮೆಂಟ್. ಇನ್ ದಟ್ ದ ಫಸ್ಟ್ ಕಾನ್ಸೆಪ್ಟ್ ವೆನ್ ಅಲ್ಟ್ರಾ ವೈಲೆಟ್ ರೇಡಿಯೇಷನ್, ಇವಿ ರೇಡಿಯೇಷನ್ ಮೀನ್ಸ್ ಅಲ್ಟ್ರಾ ವೈಲೆಟ್ ರೇಡಿಯೇಷನ್, ವೆನ್ ಇವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್. ವೆನ್ ಇವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್, ಸಮ್ ಆಫ್ ದಿಸ್ ಫ್ರೀ ಇಲೆಕ್ಟ್ರಾನ್ ಪ್ರೆಸೆಂಟ್ ಆನ್ ದ ಸರ್ಫೇಸ್ ಆಫ್ ದ ಮೆಟಲ್ ಅಬ್ಸಾರ್ಬ್ ದ ರೇಡಿಯೇಷನ್ ಅಂಡ್ ಎಕ್ವೈರ್ಸ್ ಎನರ್ಜಿ, ಸಿನ್ಸ್ ಈಚ್ ಲೈಟ್ ಫೋಟಾನ್ ವಿಚ್ ಆಸ್ ಎನರ್ಜಿ ಇಸ್ ಈಕ್ವಲ್ ಟು ಇ ಇಸ್ ಈಕ್ವಲ್ ಟು ಎಚ್ ನ್ಯೂ. ಈಚ್ ಲೈಟ್ ಫೋಟಾನ್ ವಿಚ್ ಆಸ್ ಎನರ್ಜಿ ಇಸ್ ಈಕ್ವಲ್ ಟು ಎಚ್ ನ್ಯೂ. ಹಾಗಾದ್ರೆ ಏನಾಗ್ತದೆ ಕೇಳಿದ್ರೆ, ಒಂದು ಮೆಟಲ್ ಪ್ಲೇಟ್ ಅನ್ನುವಂಥದ್ದು ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇಫ್ ಯು ಕನ್ಸಿಡರ್ ದ ಮೆಟಲ್ ಪ್ಲೇಟ್, ದ ಮೆಟಲ್ ಪ್ಲೇಟ್ ಇನ್ ವಿಚ್ ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್, ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್, ಸಮ್ ಆಫ್ ದ ಫ್ರೀ ಇಲೆಕ್ಟ್ರಾನ್ ಪ್ರೆಸೆಂಟ್ ಆನ್ ದ ಸರ್ಫೇಸ್ ಆಫ್ ದ ಮೆಟಲ್. ಇಲ್ಲೆಲ್ಲ ನಾನು ಫ್ರೀ ಇಲೆಕ್ಟ್ರಾನ್ಸ್ ಅನ್ನು ಕನ್ಸಿಡರ್ ಮಾಡ್ತೇನೆ. ಪ್ರೆಸೆಂಟ್ ಆನ್ ದ ಸರ್ಫೇಸ್ ಆಫ್ ದ ಫ್ರೀ ಸರ್ಫೇಸ್ ಆಫ್ ದ ಮೆಟಲ್ ಅಬ್ಸಾರ್ಬ್ ದ ರೇಡಿಯೇಷನ್ಸ್. ಏನು ನೀವು ಎನರ್ಜಿಯನ್ನು ಈ ಮೆಟಲ್ನ ಮೇಲೆ ಪ್ರೊವೈಡ್ ಮಾಡ್ತಾ ಇದ್ದೀರಿ, ಈ ಎಲ್ಲ ಇಲೆಕ್ಟ್ರಾನ್ಗಳು ಎನರ್ಜಿನ ಏನ್ ಮಾಡ್ತದೆ ಕೇಳಿದ್ರೆ ಅಬ್ಸಾರ್ಬ್ ಮಾಡ್ತದೆ. ದಟ್ ಇಸ್ ದ ರೀಸನ್ ವೈ ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್, ಹಾಗಾಗಿ ನಾನು ಸೆಂಟೆನ್ಸ್ ಬರೆದಿದ್ದೇನೆ ಬೋರ್ಡ್ನ ಮೇಲೆ, ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್, ಸಮ್ ಆಫ್ ದ ಫ್ರೀ ಇಲೆಕ್ಟ್ರಾನ್ ಪ್ರೆಸೆಂಟ್ ಆನ್ ದ ಸರ್ಫೇಸ್ ಆಫ್ ದ ಮೆಟಲ್ ಅಬ್ಸಾರ್ಬ್ ದ ರೇಡಿಯೇಷನ್, ಈ ರೇಡಿಯೇಷನ್ ಅನ್ನು ಅಬ್ಸಾರ್ಬ್ ಮಾಡ್ತಾ ಇದೆ ಅಂಡ್ ಎಕ್ವೈರ್ಸ್ ದ ಎನರ್ಜಿ, ದಟ್ ಎನರ್ಜಿ ಇಸ್ ಬಿಕಾಸ್ ಆಫ್ ದ ಲೈಟ್ ಫೋಟಾನ್ಸ್, ಅಬ್ಸಾರ್ಬ್ ದ ಎನರ್ಜಿ ಸಾರಿ ಎಕ್ವೈರ್ಸ್ ದ ಎನರ್ಜಿ ಟು ಎಸ್ಕೇಪ್ ಫ್ರಮ್ ದ ಮೆಟಲ್ ಸರ್ಫೇಸ್ ಇನ್ ಟು ದ ಸರೌಂಡಿಂಗ್ ಸ್ಪೇಸ್. ದಟ್ ಇಸ್ ದ ಫಸ್ಟ್ ಎಕ್ಸ್ಪೆರಿಮೆಂಟಲ್ ರಿಸಲ್ಟ್ಸ್ ದಟ್ ಇಸ್ ಮೇಡ್ ಬೈ ಹರ್ಟ್ಸ್ ಬೇಸ್ಡ್ ಆನ್ ದ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್. ಆಸ್ ವೆಲ್ ಆಸ್ ದ ಸೆಕೆಂಡ್ ಒನ್, ವೆನ್ ದಿಸ್ ಇಲೆಕ್ಟ್ರಾನ್ ರೀಚ್ ದ ಒನ್ ಮೋರ್ ಲೂಪ್ ದಟ್ ಇಸ್ ಕಾಲ್ಡ್ ಎಸ್ ಎನ್ ಕಲೆಕ್ಟರ್ ಲೂಪ್. ಮುಂದೆ ಪುನಃ ಬರ್ತದೆ ಎಕ್ಸ್ಪೆರಿಮೆಂಟಲ್ ಅರೇಂಜ್ಮೆಂಟ್ ಆಫ್ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್ ಅಂತ ಅಲ್ಲಿ ಪುನಃ ಕನ್ಕ್ಲೂಷನ್ ಅನ್ನು ಕೊಡ್ತೇನೆ. ಜಸ್ಟ್ ಒಂದು ಬೇಸಿಕ್ ಡಯಾಗ್ರಾಮ್ ಬರೆದಿದ್ದೇನೆ. ದಿಸ್ ಪ್ಲೇಟ್ ಇಸ್ ಕನ್ಸಿಡರ್ಡ್ ಆಸ್ ಎನ್ ಎಮಿಟರ್ ಪ್ಲೇಟ್, ದಿಸ್ ಪ್ಲೇಟ್ ಇಸ್ ಕನ್ಸಿಡರ್ಡ್ ಆಸ್ ಎನ್ ಕಲೆಕ್ಟರ್ ಪ್ಲೇಟ್, ದಿಸ್ ಇಸ್ ಆಲ್ಸೋ ನೋನ್ ಎಸ್ ಎನ್ ಕ್ಯಾಥೋಡ್ ಆಸ್ ವೆಲ್ ಆಸ್ ದಿಸ್ ಇಸ್ ಆಲ್ಸೋ ನೋನ್ ಎಸ್ ಎನ್ ಆನೋಡ್. ವೆನ್ ದ ಲೈಟ್ ಸುಟೇಬಲ್ ಫ್ರೀಕ್ವೆನ್ಸಿ, ವೆನ್ ಎ ಲೈಟ್ ಆಫ್ ಸುಟೇಬಲ್ ಫ್ರೀಕ್ವೆನ್ಸಿ ಇಸ್ ಇನ್ಸಿಡೆಂಟ್ ಆನ್ ದ ಸರ್ಫೇಸ್ ಆಫ್ ದ ಮೆಟಲ್, ದ ಫ್ರೀ ಇಲೆಕ್ಟ್ರಾನ್ಸ್ ಇನ್ ದ ಮೆಟಲ್ ಅಬ್ಸಾರ್ಬ್ ದ ಎನರ್ಜಿ ಫ್ರಮ್ ದಟ್ ರೇಡಿಯೇಷನ್
or acquires energy from that radiation in order to escape from that metals. ಆ ಎನರ್ಜಿಯನ್ನು ಪಡ್ಕೊಂಡಂತ ಎಲೆಕ್ಟ್ರಾನ್ ಏನಾಗ್ತದೆ ಕೇಳಿದ್ರೆ, ಇಲ್ಲಿಂದ ಏನಾಗ್ತದೆ ಕೇಳಿದ್ರೆ, ಇಲ್ಲಿಂದ ಎಮಿಟ್ ಆಗ್ತದೆ. ದಸ್ ಇಟ್ ಎಕ್ವೈರ್ಸ್ ಎನರ್ಜಿ ಟು ಎಸ್ಕೇಪ್ ಫ್ರಮ್ ದ ಮೆಟಲ್ ಸರ್ಫೇಸ್ ಇನ್ ಟು ದ ಸರೌಂಡಿಂಗ್ ಸ್ಪೇಸ್. ಇಲೆಕ್ಟ್ರಾನ್ ಅನ್ನುವಂಥದ್ದು ಏನಾಯ್ತು ಕೇಳಿದ್ರೆ, ಸರೌಂಡಿಂಗ್ ನ ಸ್ಪೇಸ್ಗೆ ಬಂತು. ಇನ್ ದ ಸೆಕೆಂಡ್ ಪಾಯಿಂಟ್, ವೆನ್ ದಿಸ್ ಇಲೆಕ್ಟ್ರಾನ್ಸ್ ರೀಚ್ ದ ಕಲೆಕ್ಟರ್ ಲೂಪ್, ವೆನ್ ದಿಸ್ ಇಲೆಕ್ಟ್ರಾನ್ಸ್ ರೀಚ್ ದ ಕಲೆಕ್ಟರ್ ಲೂಪ್, ಇನ್ ದಟ್ ದ ಕಲೆಕ್ಟರ್ ಲೂಪ್ ಇಸ್ ಕನ್ಸಿಡರ್ಡ್ ಆಸ್ ಎ ಪಾಸಿಟಿವ್ ಪೊಟೆನ್ಶಿಯಲ್. ಇನ್ ಜನರಲ್ ದಟ್ ಪಾಸಿಟಿವ್ ಪೊಟೆನ್ಶಿಯಲ್ ಆರ್ ದ ಪಾಸಿಟಿವ್ ಇಟ್ ಅಟ್ರಾಕ್ಟ್ಸ್ ದ ನೆಗೆಟಿವ್ ಚಾರ್ಜ್ ಕ್ಯಾರಿಯರ್ಸ್. As when the this electron reaches the collector loop, the intensity of the spark enaagtade kelidre illi iruvanta intensity anvanta denagtade kelidre increase aagtade. That experimental observations was made by Hertz based on the photoelectric effect. I repeat, puna answer conclusion kodtene. Photoelectric effect, the phenomenon of emission of electron from the metal surface when a radiation of a suitable frequency incident on them is known as a photoelectric effect. In there, the first observation is made by Hertz experiment. In there, the first point, when UV radiation, which means ultraviolet radiation, falls on the emitter plate, some of the free electron present on the surface of the metal absorb the radiation. Alliruvanta electron galu aa radiation na absorb martade. Thus, it acquires energy to escape from the metal surface into the surrounding space. ಅಲ್ಲಿಂದ ಎಲೆಕ್ಟ್ರಾನ್ ಗಳು ಏನಾಯ್ತು ಕೇಳಿದ್ರೆ, ಆ ಮೆಟಲ್ ಇಂದ ಅಲ್ಲಿಂದ ಎಲೆಕ್ಟ್ರಾನ್ ಗಳು ಜಂಪ್ ಆಯಿತು. ಆದ್ರೆ ಎಲೆಕ್ಟ್ರಾನ್ ಗಳು ಎಲ್ಲಿಗೆ ರೀಚ್ ಆಗ್ತದೆ ಕೇಳಿದ್ರೆ, ವೆನ್ ದ ಸೇಮ್ ಎಲೆಕ್ಟ್ರಾನ್ ದಟ್ ಆರ್ ರೀಚ್ ಟು ದ ಕಲೆಕ್ಟರ್ ಪ್ಲೇಟ್ ಪೊಟೆನ್ಶಿಯಲ್, ದಟ್ ಇಸ್ ನೋನ್ ಎಸ್ ಅನ್ ಕಲೆಕ್ಟರ್ ಲೂ. ದಟ್ ಇಸ್ ದ ರೀಸನ್ ವೈ ದ ಇಂಟೆನ್ಸಿಟಿ ಆಫ್ ದ ಸ್ಪಾರ್ಕ್ ಎಟ್ ದಿಸ್ ಪ್ಲೇಸ್ ಇನ್ಕ್ರೀಸಸ್. ದಟ್ ಇಸ್ ದ ಸೆಕೆಂಡ್ ಎಕ್ಸ್ಪೆರಿಮೆಂಟ್ ರಿಸಲ್ಟ್ ವಾಸ್ ಮೇಡ್ ಬೈ ಹರ್ಟ್ಜ್. ಇಟ್ಸ್ ದ ಸೆಕೆಂಡ್ ಅಬ್ಸರ್ವೇಷನ್ ಬೇಸ್ಡ್ ಆನ್ ದ ಫೋಟೋಎಲೆಕ್ಟ್ರಿಕ್ ಇಫೆಕ್ಟ್, ದಟ್ ಇಸ್ ನೋನ್ ಆಸ್ ಲಿನಾರ್ಡ್ ಅಬ್ಸರ್ವೇಷನ್ಸ್. ಅಕಾರ್ಡಿಂಗ್ ಟು ದ ಲಿನಾರ್ಡ್ ಅಬ್ಸರ್ವೇಷನ್, ವೆನ್ ದ ಟೂ ಎಲೆಕ್ಟ್ರೋಡ್ಸ್, one is known as an emitter, the one more electrode, one plate is known as an emitter, the one more plate is known as a collector, placed in an evacuated tube that is known as a glass ball, and these two electrodes are connected by an external power supply or external battery. There is no flow of electric current takes place. The two evacuated tube that are enclosed by the two electrodes, one is known as an emitter as well as the one more is known as a collector plate. And these two electrodes are connected by an external potential. That battery is known as an external potential. There is no emission of charged particle. There is no emission of an electron from the emitter to the collector. It means that there is no flow of electric current. When the same device or the same apparatus in which, when a light of a suitable frequency or the light photon with the energy known as E is equal to h nu is incident on the emitter plate, the electron that are present over the electrodes or the electron that are present over the metals escape from that metal that are collected by the collector plate. That is the reason why there is a flow of electric current takes, or the flow of negative charge carrier takes place, hence there is an electric current. ಈ ಕಂಪ್ಲೀಟ್ ಎಕ್ಸ್ಪೆರಿಮೆಂಟ್ ನ ಸೆಟಪ್ ಏನ್ ಹೇಳ್ತದೆ ಕೇಳಿದ್ರೆ, ಲಿನಾರ್ಡ್ ಅಬ್ಸರ್ವೇಷನ್ಸ್ ಏನು ಕೇಳಿದ್ರೆ, ಅವನ ಬೇಸಿಕ್ ಕನ್ಸಿಡರೇಷನ್ ಹೇಗೆ ಇರ್ತದೆ ಕೇಳಿದ್ರೆ, ಇಲೆಕ್ಟ್ರೋಡ್ ಒಂದು ಕ್ಯಾಥೋಡ್ ಮತ್ತು ಇನ್ನೊಂದು ಆನೋಡ್ ರೀತಿಯ ಅಂತ ಎರಡು ಇಲೆಕ್ಟ್ರೋಡ್ಸ್ ಅನ್ನು ಕನ್ಸಿಡರ್ ಮಾಡಿ ಒಂದು ಇವ್ಯಾಕ್ಯುಯೇಟೆಡ್ ಟ್ಯೂಬ್ ನ ಒಳಗಡೆ ಇರ್ತಾನೆ. ಅಂಡ್ ದಟ್ ಟೂ ಇಲೆಕ್ಟ್ರೋಡ್ಸ್, ಆ ಎರಡು ಇಲೆಕ್ಟ್ರೋಡ್ಸ್ ಅನ್ನು ಎಕ್ಸ್ಟರ್ನಲ್ ಪೊಟೆನ್ಶಿಯಲ್ ಗೆ ಕನೆಕ್ಟ್ ಮಾಡ್ತೇನೆ. ಇನಿಷಿಯಲಿ ಯಾವಾಗ ನಾವು ಬ್ಯಾಟ್ರಿನ ಒಂದು ಡಿವೈಸ್ ಗೆ ಕನೆಕ್ಟ್ ಮಾಡ್ತೇವೆ, ದರ್ ಇಸ್ ಎ ಫ್ಲೋ ಆಫ್ ಚಾರ್ಜ್ ಕ್ಯಾರಿಯರ್ಸ್. ಏನಾಗಬೇಕು ಕೇಳಿದ್ರೆ, ಒಂದು ಹೈಯರ್ ಪೊಟೆನ್ಶಿಯಲ್ ಇಂದ ಚಾರ್ಜ್ ಅನ್ನುವಂಥದ್ದು ಹೈಯರ್ ಪೊಟೆನ್ಶಿಯಲ್ ಇಂದ ಲೋವರ್ ಪೊಟೆನ್ಶಿಯಲ್ ನ ಕಡೆಗೆ ಮೂವ್ ಆಗಬೇಕು. ಬಟ್ ಈ ಕೇಸ್ ಏನಾಗ್ತದೆ ಕೇಳಿದ್ರೆ, ವೆನ್ ದ ಟೂ ಇಲೆಕ್ಟ್ರೋಡ್ಸ್ ಆರ್ ಕನೆಕ್ಟೆಡ್ ಬೈನ್ ಎಕ್ಸ್ಟರ್ನಲ್ ಪೊಟೆನ್ಶಿಯಲ್ ಅವರ್ನ ಬ್ಯಾಟ್ರಿ, ದರ್ ಇಸ್ ನೋ ಎಮಿಷನ್ ಆಫ್ ಚಾರ್ಜ್ ಕ್ಯಾರಿಯರ್ ಟೇಕ್ಸ್ ಪ್ಲೇಸ್. ಯಾವುದೇ ರೀತಿಯಂತ ಚಾರ್ಜ್ ಕ್ಯಾರಿಯರ್ಗಳು ಒಂದು ಇಲೆಕ್ಟ್ರೋಡ್ಸ್ ಇಂದ ಇನ್ನೊಂದು ಇಲೆಕ್ಟ್ರೋಡ್ಸ್ ಗೆ ಮೂವ್ ಆಗುದಿಲ್ಲ. ದಸ್ ದರ್ ಇಸ್ ನೋ ಕರೆಂಟ್. ವೆನ್ ದ ಎಮಿಟರ್ ಪ್ಲೇಟ್ ಇಸ್ ಇನ್ಸಿಡೆಂಟ್ ಬೈ ದ ಲೈಟ್ ಫೋಟೋನ್, ಯಾವಾಗ ಎಮಿಟರ್ ಪ್ಲೇಟ್ ನ ಮೇಲೆ ನಾವು ಲೈಟ್ ಫೋಟೋನ್ ಅನ್ನು ಸೆಂಡ್ ಮಾಡ್ತೇವೆ, ದ ಎಮಿಟರ್ ಲೈಟ್ ಫೋಟೋನ್ ವಿತ್ ಎನರ್ಜಿ ಇಸ್ ಈಕ್ವಲ್ ಎಚ್ ನ್ಯೂ, ಯಾವಾಗ ಲೈಟ್ ಫೋಟೋನ್ ಅನ್ನುವಂಥದ್ದು ಹೋಗಿ ಇಲೆಕ್ಟ್ರೋಡ್ ನ ಮೇಲೆ ಬೀಳ್ತದೆ, ದರ್ ಇಸ್ ಅನ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಟೇಕ್ಸ್ ಪ್ಲೇಸ್, ಅಂಡ್ ದಟ್ ಎಮಿಟೆಡ್ ಇಲೆಕ್ಟ್ರಾನ್ಸ್ ಆರ್ ಕಾಲ್ಡ್ ಆಸ್ ಫೋಟೋ ಇಲೆಕ್ಟ್ರಾನ್ಸ್. ದಟ್ ಇಲೆಕ್ಟ್ರಾನ್ಸ್ ಆರ್ ನೋನ್ ಎಸ್ ಎನ್ ಎ ಫೋಟೋ ಇಲೆಕ್ಟ್ರಾನ್ಸ್, ದಟ್ ಎಮಿಷನ್ ಇಸ್ ನೋನ್ ಎಸ್ ಎನ್ ಎ ಫೋಟೋ ಎಮಿಷನ್, ಅಂಡ್ ದಿಸ್ ಎಮಿಟೆಡ್ ಇಲೆಕ್ಟ್ರಾನ್ ದಟ್ ಆರ್ ಕಲೆಕ್ಟೆಡ್ ಬೈ ದ ಒನ್ ಮೋರ್ ಪ್ಲೇಟ್ ಇಸ್ ನೋನ್ ಎಸ್ ಎನ್ ಎ ಕಲೆಕ್ಟರ್ ಪ್ಲೇಟ್. ದಟ್ ದ ರೀಸನ್ ವೈ ಇಸ್ ಆಲ್ಸೋ ನೋನ್ ಎಸ್ ಎನ್ ಎ ಕ್ಯಾಥೋಡ್, ದಿಸ್ ಪ್ಲೇಟ್ ಇಸ್ ನೋನ್ ಎಸ್ ಎನ್ ಆನೋಡ್. ಸಿ ಮತ್ತೆ ಎ ಅಂತ ಸಹ ಬರೆದಿದ್ದಾರೆ ಟೆಕ್ಸ್ಟ್ ಬುಕ್ ಅಲ್ಲಿ. ಸಿನ್ಸ್ ದ ರೀಸನ್ ಇಸ್ ದಟ್ ದರ್ ಇಸ್ ಎನ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದ ಕ್ಯಾಥೋಡ್, and that emitted electrons are collected by the collector plate potential, that is known as a C cathode 2, that is considered by an anode.
Hence there is a flow of current. ಇದೇ ಅಬ್ಸರ್ವೇಷನ್ ಅನ್ನ ಫಸ್ಟ್ ಪಾಯಿಂಟ್ ಅಲ್ಲಿ ಕೊಡ್ತಾನೆ ಅವನು. ವೆನ್ ಯುವಿ ರೇಡಿಯೇಷನ್ ವೇರ್ ಅಲೋಡ್ ಟು ಫಾಲ್ ಆನ್ ದ ಎಮಿಟರ್ ಪ್ಲೇಟ್, ವೆನ್ ಯುವಿ ರೇಡಿಯೇಷನ್ ವೇರ್ ಅಲೋಡ್ ಟು ಫಾಲ್ ಆನ್ ದ ಎಮಿಟರ್ ಪ್ಲೇಟ್ ಆಫ್ ಅನ್ ಇವ್ಯಾಕ್ಯುಯೇಟೆಡ್ ಗ್ಲಾಸ್ ಟ್ಯೂಬ್, ಆಫ್ ಅನ್ ಇವ್ಯಾಕ್ಯುಯೇಟೆಡ್ ಗ್ಲಾಸ್ ಟ್ಯೂಬ್ ಎನ್ಕ್ಲೋಸಿಂಗ್ ಟೂ ಇಲೆಕ್ಟ್ರೋಡ್ಸ್, ಎ ಕರೆಂಟ್ ಫ್ಲೋಸ್ ಇನ್ ದಟ್ ಎಕ್ಸ್ಟರ್ನಲ್ ಸರ್ಕ್ಯೂಟ್. ನನ್ನ ಸೆಕೆಂಡ್ ಅಸಂಪ್ಷನ್ ಏನಿದೆ ಅದರ ಮೇಲೆ ಕೊಟ್ಟಂತ ಒಂದು ಅಬ್ಸರ್ವೇಷನ್ಸ್ ಇದು. ಯಾವಾಗ ಯುವಿ ರೇಡಿಯೇಷನ್ ಅನ್ನುವಂಥದ್ದು ಒಂದು ಕಲೆಕ್ಟರ್ ಪ್ಲೇಟ್ನ ಮೇಲೆ ಬೀಳ್ತದೆ, ದರ್ ಇಸ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಟೇಕ್ಸ್ ಪ್ಲೇಸ್ ಫ್ರಮ್ ಸಾರಿ ಎಮಿಟರ್ ಪ್ಲೇಟ್ನ ಮೇಲೆ ಬೀಳ್ತದೆ, ದರ್ ಇಸ್ ಎಮಿಷನ್ ಆಫ್ ಇಲೆಕ್ಟ್ರಾನ್ ಫ್ರಮ್ ದಟ್ ಮೆಟಲ್ಸ್, ಹೆನ್ಸ್ ದರ್ ಇಸ್ ಎ ಫ್ಲೋ ಆಫ್ ಕರೆಂಟ್, ದರ್ ಇಸ್ ಎ ಕರೆಂಟ್ ಫ್ಲೋಸ್ ಇನ್ ದಟ್ ಎಕ್ಸ್ಟರ್ನಲ್ ಸರ್ಕ್ಯೂಟ್. ಆಸ್ ಸೂನ್ ಆಸ್ ದ ರೇಡಿಯೇಷನ್ ಫಾಲಿಂಗ್ ಆನ್ ದ ಎಮಿಟರ್ ಪ್ಲೇಟ್, ಆಸ್ ಸೂನ್ ಆಸ್ ದ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್ ಸ್ಟಾಪ್ಸ್, ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಇಸ್ ಆಲ್ಸೋ ಸ್ಟಾಪ್. ಯಾವಾಗ ರೇಡಿಯೇಷನ್ ಅನ್ನುವಂಥದ್ದು ಎಮಿಟರ್ ನ ಪ್ಲೇಟ್ ನ ಮೇಲೆ ಬೀಳೋದು ಸ್ಟಾಪ್ ಆಗ್ತದೆ, ಆಗ ಫ್ಲೋ ಆಫ್ ಕರೆಂಟ್ ಅನ್ನುವಂಥದ್ದು ಸ್ಟಾಪ್ ಆಗ್ತದೆ. ದಟ್ ಇಸ್ ದ ಫಸ್ಟ್ ಅಬ್ಸರ್ವೇಷನ್ ವಾಸ್ ಮೇಡ್ ಬೈ ಲಿನಾರ್ಡ್. ಐ ರಿಪೀಟ್, ವೆನ್ ಯುವಿ ರೇಡಿಯೇಷನ್ ವೇರ್ ಅಲೌಡ್ ಟು ಫಾಲ್ ಆನ್ ದ ಎಮಿಟರ್ ಪ್ಲೇಟ್, ವೆನ್ ಯುವಿ ರೇಡಿಯೇಷನ, ದಿಸ್ ರೇಡಿಯೇಷನ್ ಇಸ್ ಕನ್ಸಿಡರ್ಡ್ ಆಸ್ ಎ ಯುವಿ ರೇಡಿಯೇಷನ್, ವೆನ್ ಯುವಿ ರೇಡಿಯೇಷನ್ ಇಸ್ ಅಲೌಡ್ ಟು ಫಾಲ್ ಆನ್ ದ ಎಮಿಟರ್ ಪ್ಲೇಟ್ ಆಫ್ ಎನ್ ಇವ್ಯಾಕ್ಯುಯೇಟೆಡ್ ಗ್ಲಾಸ್ ಬಲ್, ದಿಸ್ ಇಸ್ ಕನ್ಸಿಡರ್ಡ್ ಆಸ್ ಎನ್ ಇವ್ಯಾಕ್ಯುಯೇಟೆಡ್ ಗ್ಲಾಸ್ ಬಲ್ ಎನ್ಕ್ಲೋಸಿಂಗ್ ದ ಟೂ ಇಲೆಕ್ಟ್ರೋಡ್, ದಟ್ ಇಸ್ ನೋನ್ ಎಸ್, ನಾನು ಇಲ್ಲಿ ಇ ಮತ್ತೆ ಸಿ ಅಂತ ಬರೆದಿದ್ದೇನೆ, ದಟ್ ಇಸ್ ನೋನ್ ಎಸ್ ಎಮಿಟರ್ ಆರ್ ಎನ್ ಕಲೆಕ್ಟರ್. ಇನ್ ಜನರಲ್ ದಟ್ ಇಸ್ ಕನ್ಸಿಡರ್ಡ್ ಆಸ್ ಎನ್ ಕ್ಯಾಥೋಡ್ ಆಸ್ ವೆಲ್ ಆಸ್ ಎನ್ ಆನೋಡ್, ಟೂ ಇಲೆಕ್ಟ್ರೋಡ್ಸ್, ಎ ಕರೆಂಟ್ ಫ್ಲೋಸ್ ಇನ್ ದಟ್ ಇಲೆಕ್ಟ್ರಿಕ್ ಸರ್ಕ್ಯೂಟ್. ದ ರೀಸನ್ ಇಸ್ ದಟ್ ದರ್ ಇಸ್ ಎ ಎಮಿಷನ್ ಆಫ್ ಇಲೆಕ್ಟ್ರಾನ್ ಟೇಕ್ಸ್ ಪ್ಲೇಸ್, ದ ಚಾರ್ಜ್ ಪಾರ್ಟಿಕಲ್ ಇನ್ ಮೋಷನ್ ಇಸ್ ಕಾಲ್ಡ್ ಆಸ್ ಎನ್ ಎಲೆಕ್ಟ್ರಿಕ್ ಕರೆಂಟ್, ದರ್ ಫೋರ್ ದಟ್ ಎಮಿಟೆಡ್ ಇಲೆಕ್ಟ್ರಾನ್ಸ್ ಆರ್ ಕಾಲ್ಡ್ ಆಸ್ ಎನ್ ಫೋಟೋ ಎಲೆಕ್ಟ್ರಾನ್ಸ್, ದಟ್ ಎಮಿಷನ್ ಇಸ್ ನೋನ್ ಆಸ್ ಎನ್ ಫೋಟೋ ಎಮಿಷನ್, ದಟ್ ಇಸ್ ದ ರೀಸನ್ ವೈ ದ ಕರೆಂಟ್ ಫ್ಲೋಸ್ ಇನ್ ದಟ್ ಎಕ್ಸ್ಟರ್ನಲ್ ಸರ್ಕ್ಯೂಟ್. ಆಸ್ ಸೂನ್ ಆಸ್ ದ ರೇಡಿಯೇಷನ್ ಫಾಲಿಂಗ್ ಆನ್ ದ ಎಮಿಟರ್ ಪ್ಲೇಟ್ ಸ್ಟಾಪ್ಸ್, ಈ ರೇಡಿಯೇಷನ್ ಅನ್ನುವಂಥದ್ದು ಈ ಪ್ಲೇಟ್ ನ ಮೇಲೆ ಬೀಳುದು ಸ್ಟಾಪ್ ಆಗ್ತದೆ, ಅಗೈನ್ ದೇರ್ ಇಸ್ ಕರೆಂಟ್ ಆರ್ ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಇಸ್ ಆಲ್ಸೋ ಸ್ಟಾಪ್. ಆ ಸರ್ಕ್ಯೂಟ್ ಅಲ್ಲಿ ಏನಾಗ್ತದೆ ಕೇಳಿದ್ರೆ ಕರೆಂಟ್ ಅನ್ನೊಂದು ಸಹ ಏನಾಗ್ತದೆ ಕೇಳಿದ್ರೆ ಸ್ಟಾಪ್ ಆಗ್ತದೆ. ದಟ್ ಇಸ್ ದ ಫಸ್ಟ್ ಅಬ್ಸರ್ವೇಷನ್. ದ ಸೆಕೆಂಡ್ ಒನ್, ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್, ಇಲೆಕ್ಟ್ರಾನ್ಸ್ ಆರ್ ಎಮಿಟೆಡ್ ಅಂಡ್ ದಿಸ್ ಇಲೆಕ್ಟ್ರಾನ್ಸ್ ಆರ್ ಅಟ್ರಾಕ್ಟೆಡ್ ಟವರ್ಡ್ಸ್ ದ ಕಲೆಕ್ಟರ್ ಪ್ಲೇಟ್. ಸಿನ್ಸ್ ದ ಕಲೆಕ್ಟರ್ ಇಸ್ ಹ್ಯಾವಿಂಗ್ ದ ಪಾಸಿಟಿವ್ ಪೊಟೆನ್ಶಿಯಲ್ ಇಸ್ ಬಿಕಾಸ್ ಆಫ್ ಅನ್ ಎಕ್ಸ್ಟರ್ನಲ್ ಸಪ್ಲೈ. ಇಲ್ಲಿ ಬ್ಯಾಟ್ರಿ ಅನ್ನು ಕನೆಕ್ಟ್ ಮಾಡಿದ್ದೇನೆ, ಬ್ಯಾಟ್ರಿ ಇನ್ ಜನರಲ್ ದಿಸ್ ಲೋ ಟರ್ಮ್ ಇಸ್ ಕನ್ಸಿಡರ್ಡ್ ಆಸ್, ದಿಸ್ ಸಿಂಗಲ್ ಲೈನ್ ಇಸ್ ಕನ್ಸಿಡರ್ಡ್ ಆಸ್ ಅ ನೆಗೆಟಿವ್, ದಿಸ್ ಲೈನ್ ಇಸ್ ಕನ್ಸಿಡರ್ಡ್ ಆಸ್ ಅ ಪಾಸಿಟಿವ್. ಬಿಕಾಸ್ ಆಫ್ ದ ಬ್ಯಾಟ್ರಿ ದ ಆನೋಡ್ ಬಿಕಮ್ಸ್ ಅನ್ ಎ ಪಾಸಿಟಿವ್ ಪೊಟೆನ್ಶಿಯಲ್, ಬಿಕಾಸ್ ಆಫ್ ದ ಬ್ಯಾಟ್ರಿ ನೆಗೆಟಿವ್ ದ ಕ್ಯಾಥೋಡ್ ಬಿಕಮ್ಸ್ ಅನ್ ಎ ನೆಗೆಟಿವ್ ಪೊಟೆನ್ಶಿಯಲ್. ಹಾಗಾಗಿ ಏನಾಗ್ತದೆ ಕೇಳಿದ್ರೆ ಎಮಿಟೆಡ್ ಇಲೆಕ್ಟ್ರಾನ್ಸ್, ಇನ್ ಜನರಲ್ ಇಲೆಕ್ಟ್ರಾನ್ಸ್ ಆರ್ ನೆಗೆಟಿವ್ಲಿ ಚಾರ್ಜ್ ಪಾರ್ಟಿಕಲ್ ದಟ್ ಆರ್ ಅಟ್ರಾಕ್ಟೆಡ್ ಬೈ ದ ಪೊಟೆನ್ಶಿಯಲ್ ಇಸ್ ನೋನ್ ಎಸ್ ಎ ಪಾಸಿಟಿವ್ ಪೊಟೆನ್ಶಿಯಲ್, ದಟ್ ಇಸ್ ನೋನ್ ಎಸ್ ಎನ್ ಆನೋಡ್. ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟೆಡ್ ಪ್ಲೇಟ್, ಇಲೆಕ್ಟ್ರಾನ್ಸ್ ಆರ್ ಎಮಿಟೆಡ್. ವೆನ್ ಯುವಿ ರೇಡಿಯೇಷನ್ಸ್ ಆರ್ ಇನ್ಸಿಡೆಂಟ್ ಆನ್ ದ ಎಮಿಟರ್ ಪ್ಲೇಟ್, ಇಲೆಕ್ಟ್ರಾನ್ಸ್ ಆರ್ ಎಮಿಟೆಡ್. ಇಲೆಕ್ಟ್ರಾನ್ಸ್ ಆರ್ ಎಮಿಟೆಡ್ ಅಂಡ್ ದಿಸ್ ಇಲೆಕ್ಟ್ರಾನ್ಸ್ ಆರ್ ಅಟ್ರಾಕ್ಟೆಡ್ ಟವರ್ಡ್ಸ್ ದ ಕಲೆಕ್ಟರ್ ಪ್ಲೇಟ್. ದಿಸ್ ಪ್ಲೇಟ್ ಇಸ್ ನೋನ್ ಎಸ್ ಎನ್ ಎ ಕಲೆಕ್ಟರ್ ಪ್ಲೇಟ್ ಅಂಡ್ ಫ್ಲೋ ಆಫ್ ದಿಸ್ ಇಲೆಕ್ಟ್ರಾನ್ಸ್ ಇನ್ ಎನ್ ಎಕ್ಸ್ಟರ್ನಲ್ ಸರ್ಕ್ಯೂಟ್ ರಿಸಲ್ಟ್ಸ್ ಇನ್ ದ ಕರೆಂಟ್. ಫ್ಲೋ ಆಫ್ ದಿಸ್ ಇಲೆಕ್ಟ್ರಾನ್ಸ್ ಇನ್ ದ ಎಕ್ಸ್ಟರ್ನಲ್ ಸರ್ಕ್ಯೂಟ್ ರಿಸಲ್ಟ್ಸ್ ಇನ್ ದ ಸರ್ಕ್ಯೂಟ್. ಹಾಗಾಗಿ ಏನು ಎಕ್ಸ್ಟರ್ನಲ್ ಸರ್ಕ್ಯೂಟ್ ಅಲ್ಲಿ ಕರೆಂಟ್ ಸರ್ಕ್ಯೂಟ್ ಅಲ್ಲಿ ಫ್ಲೋ ಆಗ್ತದೆ, ದಟ್ ರಿಸಲ್ಟ್ಸ್ ಇನ್ ಕರೆಂಟ್. ದಟ್ ಅಬ್ಸರ್ವೇಷನ್ ಇಸ್ ನೋನ್ ಎಸ್ ಎನ್ ಲಿನಾರ್ಡ್ ಅಬ್ಸರ್ವೇಷನ್. ದಟ್ ಇಸ್ ದ ಸೆಕೆಂಡ್ ಅಬ್ಸರ್ವೇಷನ್ ದಟ್ ಆರ್ ಬೇಸ್ಡ್ ಆನ್ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್. ಐ ರಿಪೀಟ್, ದ ಫಸ್ಟ್ ಅಬ್ಸರ್ವೇಷನ್, ವೆನ್ ಯುವಿ ರೇಡಿಯೇಷನ್ ಅಲೌಡ್ ಟು ಫಾಲ್ ಆನ್ ದ ಎಮಿಟರ್ ಪ್ಲೇಟ್ ಆಫ್ ಅನ್ ಇವ್ಯಾಕ್ಯುಯೇಟೆಡ್ ಗ್ಲಾಸ್ ಟ್ಯೂಬ್ ಎನ್ಕ್ಲೋಸಿಂಗ್ ಟೂ ಇಲೆಕ್ಟ್ರೋಡ್ಸ್, ಎ ಕರೆಂಟ್ ಫ್ಲೋಸ್ ಇನ್ ದಟ್ ಎಕ್ಸ್ಟರ್ನಲ್ ಸರ್ಕ್ಯೂಟ್. ಆಸ್ ಸೂನ್ ಆಸ್ ದ ರೇಡಿಯೇಷನ್ ಫಾಲಿಂಗ್ ಆನ್ ದ ಎಮಿಟರ್ ಪ್ಲೇಟ್ ಸ್ಟಾಪ್ಸ್, ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಇಸ್ ಆಲ್ಸೋ ಸ್ಟಾಪ್ಸ್. ದ ಸೆಕೆಂಡ್ ಒನ್, ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ಎಮಿಟರ್ ಪ್ಲೇಟ್, ಇಲೆಕ್ಟ್ರಾನ್ಸ್ ಆರ್ ಎಮಿಟೆಡ್ ಅಂಡ್ ದಿಸ್ ಇಲೆಕ್ಟ್ರಾನ್ಸ್ ಆರ್ ಅಟ್ರಾಕ್ಟೆಡ್ ಟವರ್ಡ್ಸ್ ದ ಕಲೆಕ್ಟರ್ ಪ್ಲೇಟ್. ಫ್ಲೋ ಆಫ್ ದಿಸ್ ಇಲೆಕ್ಟ್ರಾನ್ ಇನ್ ದ ಎಕ್ಸ್ಟರ್ನಲ್ ಸರ್ಕ್ಯೂಟ್ ರಿಸಲ್ಟ್ಸ್ ಇನ್ ದ ಸರ್ಕ್ಯೂಟ್ ಆರ್ ರಿಸಲ್ಟ್ಸ್ ಇನ್ ದ ಕರೆಂಟ್. ರಿಸಲ್ಟ್ಸ್ ಇನ್ ದ ಸರ್ಕ್ಯೂಟ್ ಮೀನ್ಸ್ ರಿಸಲ್ಟ್ಸ್ ಇನ್ ದ ಕರೆಂಟ್. ದಿಸ್ ಅಬ್ಸರ್ವೇಷನ್ ಇಸ್ ಕನ್ಸಿಡರ್ಡ್ ಆಸ್ ಲಿನಾರ್ಡ್ ಅಬ್ಸರ್ವೇಷನ್. ಒನ್ ಮೋರ್ ತ್ರೀ ಮಾರ್ಕ್ ಇಂಪಾರ್ಟೆಂಟ್ ಕ್ವಶನ್. ಎಕ್ಸ್ಪ್ಲೈನ್, ಒನ್ ಮೋರ್ ಕಾನ್ಸೆಪ್ಟ್ ಇಸ್ ದೇರ್. ಎಕ್ಸ್ಪ್ಲೈನ್ ಲಿನಾರ್ಡ್ ಆಸ್ ವೆಲ್ ಆಸ್ ದ ಹಾಲ್ವೆಕ್ಸ್ ಅಬ್ಸರ್ವೇಷನ್ಸ್. ಲಿನಾರ್ಡ್ ಆಸ್ ವೆಲ್ ಆಸ್ ದ ಹಾಲ್ವೆಕ್ಸ್ ಅಬ್ಸರ್ವೇಷನ್ಸ್ ಆನ್ ದ ಬೇಸಿಸ್ ಆಫ್ ಫೋಟೋ ಎಲೆಕ್ಟ್ರಿಕ್ ಇಫೆಕ್ಟ್. ತ್ರೀ ಮಾರ್ಕ್ ಕ್ವಶನ್. ಇನ್ ದಟ್ ವಿ ಆರ್ ಕಂಪ್ಲೀಟೆಡ್ ದ ಫಸ್ಟ್ ಪಾರ್ಟ್, ಲಿನಾರ್ಡ್ ಅಬ್ಸರ್ವೇಷನ್. ದ ನೆಕ್ಸ್ಟ್ ಅಬ್ಸರ್ವೇಷನ್ ಇಸ್ ನೋನ್ ಆಸ್ ಎನ್ ಹಾಲ್ವೆಕ್ಸ್ ಅಬ್ಸರ್ವೇಷನ್. ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ನೆಗೆಟಿವ್ಲಿ ಚಾರ್ಜ್ ಜಿಂಕ್ ಪ್ಲೇಟ್. ವೆನ್ ಯುವಿ ರೇಡಿಯೇಷನ್ ಫಾಲ್ಸ್ ಆನ್ ದ ನೆಗೆಟಿವ್ಲಿ ಚಾರ್ಜ್ ಜಿಂಕ್ ಪ್ಲೇಟ್, ಇಟ್ ಲೂಸಸ್ ದ ಇಲೆಕ್ಟ್ರಾನ್ ಅಂಡ್ ಹೆನ್ಸ್ ದ ಜಿಂಕ್ ಪ್ಲೇಟ್ ಬಿಕಮ್ ನ್ಯೂಟ್ರಲ್, ವಿಚ್ ಮೀನ್ಸ್ ದ ನಂಬರ್ ಆಫ್ ಪಾಸಿಟಿವ್ ಚಾರ್ಜಸ್ ಆಸ್ ವೆಲ್ ಆಸ್ ದ ನೆಗೆಟಿವ್ ಚಾರ್ಜಸ್ ಇನ್ ದ ಜಿಂಕ್ ಪ್ಲೇಟ್ಸ್ ಆರ್ ಇನ್ ಈಕ್ವಲ್ ನಂಬರ್ಸ್, ದಟ್ ರಿಸಲ್ಟ್ಸ್ ಇನ್ ಜಿಂಕ್ ಪ್ಲೇಟ್ ಬಿಕಮ್ ನ್ಯೂಟ್ರಲ್. ದಟ್ ಇಸ್ ದ ಫಸ್ಟ್ ಅಬ್ಸರ್ವೇಷನ್ ಮೇಡ್ ಬೈ ಹಾಲ್ವೆಕ್ಸ್. ಆಸ್ ವೆಲ್ ಆಸ್ ದ ಸೆಕೆಂಡ್ ಅಬ್ಸರ್ವೇಷನ್, ಆಸ್ ಯುವಿ ರೇಡಿಯೇಷನ್ ಕಂಟಿನ್ಯೂ ಟು ಫಾಲ್ ಆನ್ ದ ಜಿಂಕ್ ಪ್ಲೇಟ್,
which means it is continuously falling on the zinc plate, it loses the more number of electron. First assumption we had taken as when UV radiation falls on the negatively charged zinc plate. Yavaga now zinc plate na mele negatively charged zinc plate na mele UV radiation na falls martheve. There is a losses of the electron. Is zinc plate in the electron go enakta dekidre loss aglike start aagutha. Since there is a presence of number of minority charge carrier is known as a positive. As when UV radiation falls on the negatively charged zinc plate, it loses the electron. Electron gala sankhya kadme aglike start aagutha the plate na mele. And hence the zinc plate become neutral, which means the number of negative charge carriers as well as the number of positive charge carriers inside the zinc plates are equal. That is the first observation was made by Alvex. As well as the second one, when UV radiation continue to fall on the zinc plate, continuous agi radiation anvantadu plate na mele bilta ide, it loses more electron. Electron anna jaasti kalkoltade ee plate anvantadu, and hence the zinc plate becomes an a positively charged. In the first case there is neutral. Now the zinc plate completely become an a positively charged. That is the second observation. As well as the last one, thus it was concluded that negatively charged particles are emitted from the metal plate under the action of UV rays. Linard observation as well as Alvex observation concluded that ivara total conclusion enu kelidre at the end alli baridideyana. Thus it was concluded that negatively charged particle are emitted from the metal plate under the action of UV rays.